ಇಂದಿನಿಂದ ಪ್ರಾಥಮಿಕ ಶಾಲಾ ತರಗತಿಗಳು ಕೂಡ ಶುರುವಾಗ್ತಾ ಇದೆ 20 ತಿಂಗಳ ಬಳಿಕ ಶಾಲೆಗೆ ಬರಲಿದ್ದಾರೆ ಚಿನ್ನರ್ ಕೊರೋನಾದಿಂದ ಮುಚ್ಚಿದಂತಹ ಪ್ರಾಥಮಿಕ ಶಾಲೆ ಇಂದಿನಿಂದ ಒಂದು ವಾರ ಅರ್ಧ ದಿನದ ಶಾಲೆ ನಡೆಯಲಿದೆ 1 ರಿಂದ 5ನೇ ತರಗತಿ ಆರಂಭ ಆಗ್ತಾ ಇದೆ ಎರಡು ಹಂತದಲ್ಲಿ ಶಾಲೆ ತೆರೆದಿತ್ತು ಶಿಕ್ಷಣ ಇಲಾಖೆ ಈಗ 3ನೇ ಹಂತದಲ್ಲಿ ಪ್ರಾಥಮಿಕ ಶಾಲೆಯನ್ನ ಓಪನ್ ಮಾಡಲಾಗ್ತಾ ಇದ್ದು ಮಕ್ಕಳನ್ನ ಬರಮಾಡಿಕೊಳ್ಳುವುದಕ್ಕೆ ಸಿಬ್ಬಂದಿ ಸಜ್ಜಾಗಿದ್ದಾರೆ 1 ರಿಂದ 5ನೇ ತರಗತಿ ಆರಂಭ ಇದಕ್ಕೆ ಪ್ರತ್ಯೇಕವಾದಂತ ಮಾರ್ಗಸೂಚಿ 20 ತಿಂಗಳ ಬಳಿಕ ಚಿನ್ನರು ಶಾಲೆಗೆ ಬರ್ತಿದ್ದಾರೆ ಮೊದಲ ವಾರ ಅರ್ಧ ದಿನ ನಡೆಯಲಿದೆ ತರಗತಿ ಇವತ್ತಿನಿಂದ ಶುಕ್ರವಾರದವರೆಗೆ ಶಾಲೆ ಓಪನ್ ಒಂದು ವಾರದ ಬಳಿಕ ಇಡೀ ದಿನ ನಡೆಯುತ್ತೆ ತರಗತಿ ಶನಿವಾರ ಅರ್ಧ ದಿನ ತರಗತಿ ನಡೆಸಲು ಸೂಚನೆ ಹಂತ ಹಂತವಾಗಿ ಶಾಲೆಯನ್ನ ಆರಂಭಿಸ್ತಾ ಬಂತು ಇಲಾಖೆ ಎರಡು ಹಂತದಲ್ಲಿ ಶಾಲೆ ತೆರೆದಿದ್ದಂತ ಶಿಕ್ಷಣ ಇಲಾಖೆ ಈಗ 3ನೇ ಹಂತದಲ್ಲಿ ಚಿನ್ನರನ್ನ ಕೂಡ ಶಾಲೆಗೆ ಬರಮಾಡಿಕೊಳ್ಳುವುದಕ್ಕೆ ಸಿದ್ಧ ಆಗಿದೆ 1 ರಿಂದ 5ನೇ ತರಗತಿ ಆರಂಭ ಆಗ್ತಾ ಇದ್ದು ಪ್ರತ್ಯೇಕ ಮಾರ್ಗಸೂಚಿ ಮೊದಲ ವಾರ ಅರ್ಧ ದಿನ ತರಗತಿಗಳು ಒಂದು ವಾರದ ಬಳಿಕ ಇಡೀ ದಿನ ತರಗತಿ ಶನಿವಾರ ಅರ್ಧ ದಿನ ತರಗತಿ ಬರೋಬ್ಬರಿ 20 ತಿಂಗಳ ಬಳಿಕ ಶಾಲೆಗೆ ಬರ್ತಿದ್ದಾರೆ ಚಿನ್ನ ಕೊರೋನಾ ಕಾರಣದಿಂದಾಗಿ ಪ್ರಾಥಮಿಕ ಶಾಲೆಯನ್ನು ಮುಚ್ಚಲಾಗಿತ್ತು ಇದಕ್ಕಾಗಿ ಶಿಕ್ಷಣ ಇಲಾಖೆ ವಿಶೇಷ ಮಾರ್ಗಸೂಚಿಯನ್ನು ಹೊರಡಿಸಿದೆ ಬಗೇನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಾರುತೇಶ್ ಗನೇರ ಸಂಪರ್ಕದಲ್ಲಿದ್ದಾರೆ ಮಾರುತೇಶ್ 1 ರಿಂದ 5ನೇ ತರಗತಿ ಕೂಡ ಇವತ್ತಿನಿಂದ ಆರಂಭ ಆಗ್ತಾ ಇದೆ ಆದರೆ ಪುಟಾಣಿ ಮಕ್ಕಳು ಇವರು ಹಾಗಾಗಿ ಇದಕ್ಕಾಗಿ ವಿಶೇಷವಾದಂತ ಮಾರ್ಗಸೂಚಿಯನ್ನು ಹೊರಡಿಸಲಾಗಿದೆ ಯಾವ ರೀತಿಯಲ್ಲಿ ಸಜ್ಜಾಗಿದೆ ಶಾಲೆಗಳು ಪ್ರತಿಮಾ ರಾಜ್ಯದ ಪಾಸಿಟಿವಿಟಿ ದರವನ್ನ ಗಮನದಲ್ಲಿ ಇಟ್ಟುಕೊಂಡು ಪ್ರಾಥಮಿಕ ಶಾಲೆಗಳ ಆರಂಭಕ್ಕೆ ತಾಂತ್ರಿಕ ಸಲಹಾ ಸಮಿತಿ ಕೂಡ ಒಪ್ಪಿಗೆ ಕೊಟ್ಟಿತ್ತು ಅದರಂತೆ ಇವತ್ತಿನಿಂದ 1ರಿಂದ 5ನೇ ತರಗತಿ ಕಿರಿಯ ಪ್ರಾಥಮಿಕ ಶಾಲೆಗಳು ಆರಂಭ ಆಗ್ತಾ ಇದೆ ಇಲ್ಲಿರುವಂತ ಪ್ರಶ್ನೆ ಇಷ್ಟೇ ಯಾಕೆಂದ್ರೆ ರಾಜ್ಯದಲ್ಲಿ ಗಣನೀಯವಾಗಿ ಕೋವಿಡ್ ಪ್ರಮಾಣಗಳು ಇಳಿಕೆಯಾಗಿದೆ ಅಂತ ಸಂದರ್ಭದಲ್ಲಿ ಎಲ್ಲಾ ಶಾಲೆಗಳು ಕೂಡ ಅಂದ್ರೆ ಎಲ್ಲಾ ವರ್ಗದ ಶಾಲೆಗಳು ಕೂಡ ಆರಂಭ ಆಗಬೇಕು ಅದರಂತೆ ಪ್ರಾಥಮಿಕ ಶಾಲೆ ಕೂಡ ಆರಂಭ ಆಗ್ತಾ ಇದೆ ಪುಟ್ಟ ಮಕ್ಕಳಾಗಿರೋದ್ರಿಂದ ಹೆಚ್ಚಿನ ಮುತುವರ್ಜಿ ವಹಿಸಬೇಕಾಗುತ್ತೆ ಯಾಕೆಂದ್ರೆ ಕೋವಿಡ್ ನಿಯಮಗಳನ್ನು ಪಾಲಿಸುವಂತ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಮಕ್ಕಳಿಗೆ ಅದು ಅರಿವಿಗೆ ಇರೋದಿಲ್ಲ ಸೋ ಹೀಗಾಗಿ ಶಿಕ್ಷಕರು ಈ ಒಂದು ವಾರದಲ್ಲಿ ಒಂದು ರೀತಿ ಮಕ್ಕಳನ್ನು ಬಹಳ ಎಚ್ಚರದಿಂದ ಎಚ್ಚರಿಕೆ ವಹಿಸಿ ನೋಡಿಕೊಳ್ಳುವಂಥದ್ದು ದೊಡ್ಡ ಚಾಲೆಂಜಿಂಗ್ ಆಗಿರುತ್ತೆ ಹಾಗಾಗಿನೇ ಸರ್ಕಾರ ಕೂಡ ಹೇಳಿರುವಂಥದ್ದು ಈ ಒಂದು ವಾರ ಒಂದು ರೀತಿ ಟ್ರಯಲ್ ರನ್ ಇದ್ದ ಹಾಗೆ ಮಕ್ಕಳು ಶಾಲೆಗೆ ಬಂದು ಹೋಗುವುದು ರೂಢಿಯಾಗಬೇಕು ಯಾಕಂದ್ರೆ 20 ತಿಂಗಳು ಶಾಲೆ ನಡೆದಿರಲಿಲ್ಲ ಶಾಲೆಗೆ ಬರುವಂತದ್ದೇ ಮಕ್ಕಳಿಗೆ ಹಿಂಜರಿಕೆ ಆಗಬಹುದಾದಂತ ಸಾಧ್ಯತೆಗಳು ಇರುತ್ತೆ ಸೋ ಹೀಗಾಗಿ ಈ ಒಂದು ವಾರ ಒಂದು ರೀತಿ ಟ್ರಯಲ್ ರನ್ ರೀತಿ ಕಾಣಿಸ್ತಾ ಇದೆ ಹಾಗಾಗಿನೇ ಮಧ್ಯಾಹ್ನದ ತನಕ ಶಾಲೆ ನಡೆಯುತ್ತೆ 50% ಮಾತ್ರ ಹಾಜರಾತಿ ಇರುತ್ತೆ ಇನ್ನು ಗೈಡ್ಲೈನ್ಸ್ ವಿಚಾರಕ್ಕೆ ಬರೋದಾದ್ರೆ ಶಾಲೆಗಳು ಒಂದು ರೀತಿ ಆಸ್ಪತ್ರೆ ರೀತಿ ನಡೆಸಬೇಕು ಅನ್ನುವಂಥದ್ದು ತಾಂತ್ರಿಕ ಸಲಹಾ ಸಮಿತಿ ಹೇಳಿದ್ದು ಯಾಕೆಂದರೆ ಅಷ್ಟು ಮುತುವರ್ಜಿಯಿಂದ ನಡೆಸಿದಾಗ ಮಾತ್ರ ಸೋಂಕು ಸ್ಪ್ರೆಡ್ ಆಗದೇ ಇರುವಂಥದ್ದು ತಡೆಯಲಿಕ್ಕೆ ಸಾಧ್ಯ ಇರುತ್ತೆ ಅನ್ನುವಂಥದ್ದು ಆ ಕಾರಣಕ್ಕಾಗಿ 5 ದಿನಗಳು ಮಾತ್ರ ಈಗ ಒಂದು ವಾರಗಳ ಕಾಲ ಶಾಲೆ ನಡೆಯುತ್ತೆ ಅದಾದ ಮೇಲೆ ಶನಿವಾರ ಕೂಡ ಆರಂಭ ಆಗುತ್ತೆ ಸೋ ಮೊದಲನೇದಾಗಿ ಶಾಲೆಯನ್ನು ಬಹಳ ಸ್ವಚ್ಛತೆಯಿಂದ ಕೂಡಿರಬೇಕು ಸ್ಯಾನಿಟೈಸೇಷನ್ ಇರಬೇಕು ಮಕ್ಕಳಿಗೆ ಬಿಸಿನೀರಿನ ವ್ಯವಸ್ಥೆ ಮಾಡಬೇಕು ಪಾಠ ಮಾಡುವಂಥ ಟೀಚರ್ಗಳು 2 ಡೋಸ್ ವ್ಯಾಕ್ಸಿನನ್ನು ತೆಗೆದುಕೊಂಡಿರಬೇಕು ಮಕ್ಕಳಿಗೆ 15 ರಿಂದ 20 ಮಕ್ಕಳನ್ನು ಒಂದು ಟೀಮ್ ಮಾಡಿ ಅದು ಆ ಥರದೊಂದು ಗುಂಪು ಮಾಡಿ ಅವ್ರಿಗೆ ಮಾತ್ರ ಪಾಠ ಮಾಡಬೇಕು ಸೋ ಈ ರೀತಿಯಾಗಿ ಹಲವಾರು ಮಾರ್ಗಸೂಚಿಗಳನ್ನು ಸರ್ಕಾರ ವಿಧಿಸಿದೆ ಈ ಮಾರ್ಗಸೂಚಿಗಳನ್ನು ಚಾಚೂ ತಪ್ಪದೆ ಪಾಲಿಸಿಕೊಂಡೇ ಶಾಲೆಗಳು ನಡೀಬೇಕಾಗತ್ತೆ ಸೋ ಅದರಂತೆ ಇವತ್ತಿನಿಂದ ಶಾಲೆಗಳು ಕೂಡ ಅಂದರೆ ಪ್ರಾಥಮಿಕ ಶಾಲೆಗಳಿಗೆ ಆಲ್ರೆಡಿ ರೆಡಿ ಆಗಿದ್ದಾವೆ ಸೋ ಮಕ್ಕಳು ಕೂಡ ಬರೋದಕ್ಕೆ ರೆಡಿ ಇದ್ದಾರೆ ಪೋಷಕರು ಎಷ್ಟರ ಮಟ್ಟಿಗೆ ಇದನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಸದ್ಯಕ್ಕಿರುವಂಥ ಪ್ರಶ್ನೆ ಯಾಕೆಂದರೆ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ತರಗತಿಗಳು ಇರುತ್ತೆ ಸೊ ಹೀಗಾಗಿ ಆಫ್ಲೈನ್ ಬರದೆ ಅಂದರೆ ಶಾಲೆಗೆ ಬರದೇ ಇರುವಂಥ ಮಕ್ಕಳು ಆನ್ಲೈನ್ನಲ್ಲಿ ಪಾಠ ಕೇಳುವಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ ಹೀಗಾಗಿ ಪೋಷಕರು ಯಾವ ರೀತಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಮತ್ತು ಹಾಜರಾತಿ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನುವಂಥದ್ದು ಈ ಒಂದು ವಾರದಲ್ಲಿ ಒಂದು ಅನಾಲಿಸಿಸ್ ಮಾಡೋದಕ್ಕೂ ಕೂಡ ಸರ್ಕಾರಕ್ಕೆ ಒಂದು ಅವಕಾಶ ಸಿಕ್ಕ ಹಾಗಿದೆ ಅದಾದ ಮೇಲೆ ಯಾವ ರೀತಿ ಬದಲಾವಣೆಗಳಾಗುತ್ತೆ ಅನ್ನೋದು ಕಾದು ನೋಡಬೇಕಾಗತ್ತೆ ಪ್ರತಿಮಾ ಥ್ಯಾಂಕ್ ಯು ಮಾರುತೇಶ್ ತಮ್ಮೆಲ್ಲ ಮಾಹಿತಿ
ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.